ಹಾಯ್ ಎವ್ರಿವಾನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಆಲ್ ಇಸ್ ವೆಲ್ ಚಿಂಟು ಕನ್ನಡ ವ್ಲಾಗ್ಸ್. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಆರಾಮಾಗಿ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾನು ತುಂಬ ದಿನಗಳಿಂದ ಅಂದ್ಕೊತಿದ್ದೆ ಇದನ್ನು ತಗೊಳ್ಬೇಕು ಅಂತ. ಅದು ಸೀವಿಂಗ್ ಮಿಷನ್, ಟೈಲರಿಂಗ್ ಮಿಷನ್, ಅದನ್ನು ತೊಗೊಂಡು ಬಂದಿದ್ದೀನಿ. ಇವತ್ತು ಅದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಒಳ್ಳೆಯ ದಿನ, ರಾಘವೇಂದ್ರ ಸ್ವಾಮಿ ವಾರ, ಹಾಗೆ ಸಾಯಿಬಾಬಾ ವಾರ, ಹಾಗೆ ನಮ್ಮ ಮನೆ ದೇವರ ವಾರ ಕೂಡ ಹೌದು, ಗುರುವಾರ. ಹಾಗಾಗಿ ಪೂಜೆ ಮಾಡಿಬಿಟ್ಟು ನಿಮಗೆ ಯಾವ ಮಿಷನ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಮಿಷನ್ ಪೂಜೆ ಕೂಡ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ಮಿಷನನ್ನು ಸೆಟ್ ಮಾಡ್ಕೊಂಡಿದ್ದು ರಾತ್ರಿ ಹೊತ್ತು, ಹಾಗಾಗಿ ಅದನ್ನು ಸೆಟ್ ಮಾಡ್ಕೊಳ್ಳೋ ವೀಡಿಯೋನ ತೆಕ್ಕೊಳ್ಳೋದಕ್ಕಾಗಲಿಲ್ಲ. ನನ್ನ ಮಿಷನ್ ಹೆಸರು sewmac ಅಂತ, ಹಳೆಯ ಕಂಪ್ನಿ ಮೆಷಿನನ್ನೇ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಈ ಕಡೆ ನಮ್ಮ ಕಡೆ ಚಿತ್ರದುರ್ಗ ಸೈಡಲ್ಲೆಲ್ಲ ಇದೇ ಮೆಷೀನು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು sewmac ಮಿಷನನ್ನೇ ತೊಗೊಂಡಿದ್ದೀನಿ. ಹಾಗೆ ಮನೆ ದೇವರ ಪೂಜೆ ಕೂಡ ಆಯಿತು. ಥರ್ಸ್ಡೇ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು, ಹಾಗೆ ನನ್ನ ಮಿಷನ್ಗೂ ಕೂಡ ಮೊದಲು ತೊಗೊಂಡಿರೋ ಮಿಷನ್ ಅಲ್ವಾ, ಹಾಗಾಗಿ ಅದಕ್ಕೂ ಕೂಡ ಪೂಜೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡೋಣ ಸ್ಟಿಚ್ ಮಾಡೋದಕ್ಕೆ ಅಂತ ಅಂದ್ಕೊಂಡು ಈ ಮೊದಲನೇ ಪೂಜೆಯನ್ನು ಮಾಡಿದ್ದೀನಿ ನನ್ನ ಟೈಲರಿಂಗ್ ಮಿಷನ್ಗೆ. ಹಾಗೆ ಅಕ್ಕಪಕ್ಕದಲ್ಲಿರುವಂತಹ ಒಂದು 5-6 ಜನ ಮುತ್ತೈದೆಯರಿಗೆ ಕರೆದು ಕುಂಕುಮವನ್ನು ಕೊಟ್ಟು ನಾನು ಪೂಜೆಯನ್ನು ಮಾಡಿದೆ, ನಮ್ಮ ಟೈಲರಿಂಗ್ ಮಿಷನ್ ಪೂಜೆಯನ್ನು. ಹಾಗೆ ಅಕ್ಕಪಕ್ಕದವರು ಕೂಡ ಬಂದಿದ್ದರು ಪೂಜೆಗೆ. ನೋಡ್ತಾ ಇರ್ಬೋದು, ಮೋಟರ್ ಕೂಡ ತೊಗೊಂಡಿದ್ದೀನಿ. ಇದಕ್ಕೆ ಇನ್ನೂ ಫಿಕ್ಸ್ ಮಾಡ್ಕೊಂಡಿಲ್ಲ. ಒಬ್ಬರು ಟೈಲರ್ಗೆ ಹೇಳಿದ್ದೀನಿ, ಅವ್ರು ಇದನ್ನೆಲ್ಲ ಫಿಕ್ಸ್ ಮಾಡಿಕೊಟ್ಟು ಹೋದರು. ಆದರೆ ಇನ್ನು ಮೋಟ್ರ್ ಫಿಕ್ಸ್ ಮಾಡಿಕೊಟ್ಟಿಲ್ಲ. ಅವ್ರು ನಾಳೆ ಬರ್ಬೋದು ಅಂತ ಅನ್ಕೋತೀನಿ. ಮೋಟರ್ ಫಿಕ್ಸ್ ಮಾಡಿಕೊಂಡು ಆಮೇಲೆ ಸ್ಟಿಚ್ಚನ್ನು ಮಾಡೋದಕ್ಕೆ ಮಾಡ್ತೀನಿ. ಇವರು ನಮ್ಮ ಮನೆಯವರು ಒಂದು 4-5 ಜನ ಹೆಣ್ಮಕ್ಳನ್ನು ಕರೆದು ಪೂಜೆಗೆ ಕುಂಕುಮವನ್ನು ಕೂಡ ಕೊಟ್ಟೆ. ಹಾಗೆ ಸ್ವೀಟನ್ನು ಕೂಡ ಹಂಚಿದೆ ಚಿಕ್ಕ ಮಕ್ಕಳಿಗೆಲ್ಲನೂ. ತುಂಬಾ ಖುಷಿಯಾಯಿತು ನನಗೆ ಈ ಟೈಲರಿಂಗ್ ಮಿಷನನ್ನು ತೊಗೊಂಡಿದ್ರಿಂದ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೂ ನನಗೆ ಫುಲ್ ಸ್ಟಿಚಿಂಗ್ ಏನು ಬರೋದಿಲ್ಲ, ಇನ್ನೂ ಕಲ್ತ್ಕೋಬೇಕಷ್ಟೇ. ಅಕ್ಕಪಕ್ಕದಲ್ಲೆಲ್ಲರಿಗೂ ಸ್ಟಿಚಿಂಗ್ ಮಾಡೋಕ್ಕೆ ಬರುತ್ತೆ, ನಮ್ಮ ಅತ್ತಿಗೆಯವರಿಗೆಲ್ಲ. ಅದನ್ನು ನೋಡಿ ಅವ್ರ ಹತ್ರ ಕಲ್ತ್ಕೊಳ್ಬೇಕು. ಹಾಗೆ ಯೂಟ್ಯೂಬಲ್ಲಿ ಕೂಡ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಕೆಲವೊಂದು ಟೈಲರ್ಸ್ಗಳು ನೋಡಿದ್ದೀನಿ, ಅಲ್ಲಿ ಕಲ್ತ್ಕೊಂಡು ನಾನು ಕೂಡ ನಿಮಗೆ ತೋರಿಸ್ತೀನಿ ಏನೆಲ್ಲ ಸ್ಟಿಚ್ ಮಾಡಿದೆ ಅಂತ. ಥ್ಯಾಂಕ್ಸ್ ಫಾರ್ ವಾಚಿಂಗ್.